ವೈ ಡು ಕ್ರ್ಯಾಕಿಂಗ್ ನಕಲ್ಸ್ ಮೇಕ್ ಅ ಸೌಂಡ್? ಯಾವಾಗ ನಾವು ಬಟ್ಟಿನ ಲಟ್ಕೆಯನ್ನು ಮುರಿತೀವಿ ಚಟ್ ಅಂತ ಹೇಳಿ ಒಂದು ಪಾಪಿಂಗ್ ಸೌಂಡ್ ಬರ್ತದೆ. ಆ್ಯಂಡ್ ಇಟ್ ಈಸ್ ಕಾಸ್ಡ್ ಬೈ ದಿ ಗ್ಯಾಸ್ ಬಬಲ್ಸ್ ದಟ್ ಆರ್ ಫಾರ್ಮ್ಡ್ ಇನ್ ದಿ synovial fluid within the joint. This synovial fluid will lubricate the joints and contains certain dissolved gases like carbon dioxide, oxygen and nitrogen. ಯಾವಾಗ ನಾವು ಬಟ್ಟಿನ ಲಟ್ಕೆನ ಮುರಿಬೇಕು ಅಂತ ಹೇಳಿ ಪುಲ್ ಮಾಡ್ತೀವೋ ಅಥವಾ ಬೆಂಡ್ ಮಾಡ್ತೀವೋ ಅಲ್ಲಿರುವಂತಹ ಜಾಯಿಂಟ್ ಕ್ಯಾಪ್ಸ್ಯೂಲ್ ಎಕ್ಸ್ಪ್ಯಾಂಡ್ ಆಗುತ್ತೆ ಆ್ಯಂಡ್ ಇಟ್ ಕಾಸಸ್ ದ ಪ್ರೆಷರ್ ಟು ಡಿಕ್ರೀಸ್ ಇನ್ ದ synovial fluid. ಆ್ಯಂಡ್ ಯಾವಾಗ synovial fluid ಅಲ್ಲಿರುವಂತಹ ಪ್ರೆಷರ್ ಡಿಕ್ರೀಸ್ ಆಗುತ್ತೋ ಅವಾಗ the gas bubbles gets formed and will burst out creating a popping sound.